ಪರಮ ಪೂಜ್ಯರಾಗಿರ್ತಕ್ಕಂಥ ಕರಿಬಸವ ಮಹಾಸ್ವಾಮಿಗಳವರೇ, ಯಾವ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಮೇಲಿನ ಕುಂತವರಿಗೆ ನಾವು ನಮಸ್ಕಾರಗಳನ್ನು ಹೇಳ್ತಾ ಇದ್ದೀವಿ. ಹೇಗೆ ಅಂತ ವಿಚಾರವನ್ನು ಮಾಡಿದಾಗ ಬಾಬೋ ಹಸಿ ಮಸಿ ಬಸಿದಿ ಶ್ಯಾಮನ ಸುಚನ್ನ ಬಸದ ಅಂತ ಏನು ಹಿಂಗಂದ್ರೆ ಯಾರಿಗೆ ಆಶ್ಚರ್ಯ ಆಗ್ಬೋದು. ಬಾಬ ಹಸಿ ಮಸಿ ಬಸಿದಿ ಸುಶ್ರೀ ಚನ್ನ ಶ್ಯಾಮನ ಶ್ರೀ ಚನ್ನ ಬಸವ. ಹಿಂಗಂದ್ರೆ ಏನ್ರಿ ಅಂತಂದ್ರೆ ವಿವರಣಾತ್ಮಕವಾಗಿ ಹೇಳಿದ್ರೆ 10 ನಿಮಿಷ ಮುಗಿಸ್ಬೇಕಂದ್ರೆ ಈಗ ಏನಂತ ಕೇಳಿದಾಗ ಈಗ ಬಾಬ ಹಸಿ ಮಸಿ ಬಸಿದಿ ಶ್ಯಾಮನ ಸುಶ್ರೀ ಚನ್ನ ಬಸವ ಅಂದ್ರೆ ಈ ವೇದಿಕೆಯಲ್ಲಿ ಎಷ್ಟು ಮಂದಿ ಮುಂದೆ ಎಲ್ಲ ಹೆಸರಲ್ಲ ಬಂದ್ರು ಸರ್ ಯಾವ್ಯಾವ ಶ್ರೀಕಾಂತ ಮಹಾರಾಜ್ರೆ ಶ್ಯಾಮ್ ಅಂದ್ರೆ ಶಾಂತಪ್ಪ, ಚ ಅಂದ್ರೆ ಚಂದ್ರಕಾಂತ್ ಪಾಟೀಲ, ಪಾಪೋ ಅಂದ್ರೆ ಗೋಪಾಲಯ್ಯ, ಅಂದ್ರೆ ಅಣ್ಣಪ್ಪ, ಏನ್ರಿ ಶಿ ಅಂದ್ರೆ ಶಿವಶಂಕರ್, ನಾ ಅಂದ್ರೆ ಯಾವ ನಾಗೇಂದ್ರ, ತಿ ಅಂದ್ರೆ ತಿಗನ್ ಮರಾಕ ಅಂದ್ರೆ ಕೈಪ್ರಸವ ಎಲ್ಲಿ ಇಷ್ಟು ಮಂದಿ ಹೆಸರುಗಳ ಕರೆದು ಇದು ಒಂದು ಸಣ್ಣದಾಗಿರ್ತಕ್ಕಂತಹ ಮಾತೆಯನ್ನು ಇನ್ನೊಂದು ಹೇಳ್ತೀನಿ. ಮುಂದೆ ವಿಚಾರ ಕೊಡ್ತೀನಿ. ಬಾಬು ಹಸಿ ಮಸಿ ಬಸಿದಿ ಶ್ಯಾಮನ ಸುಚನ್ನ ಬಸವನ ಅಂತಕ್ಕಂಥ ಯಾವಾಗಲೂ ಮ್ಯಾಲ ಹೋಗ್ಬಾರ್ದು, ಮನುಷ್ಯ ಕೆಳಗಿರ್ಬೇಕು, ತಾನೇ ಹಾಲು ಸಿಗ್ತಾವೆ ಎಲ್ಲಕ್ಕಿಂತ ಮ್ಯಾಲ ಹೋಗ್ತಾರೆ ಅನ್ನೋ ಸಾರ.
ಪ್ರಾಣಿ ಮಾತ್ರ ಏನು ಅಂದ್ರೆ ಏನ್ರಿ ಎಮ್ಮಿಗೆ ನೀರಾಗಿ ಬಿಡಬಾರ್ದಂತ ಐನೂರಿ ಸೂರ ಬಿಡಬಾರ್ದು. ಎಮ್ಮಿಗೆ ನೀರಾಗಿ ಬಿಟ್ಟು ಹೋಗ್ತಂದ್ರೆ ಅದನ್ನ ಹಳೆ ಮಾಡ್ರಿ. ಮತ್ತೆ ನಾವು ಊರಾಗ ಬಿಟ್ಟಂದ್ರೆ ಪೂರ್ತಿ ಮನೆ ಭಿಕ್ಷ ಬೇಡಂತ ನಾವು ಹೊರಗೆ ಬಿಡ. ಅದಕ್ಕೆ ಅಪ್ಪವರು ನಿಮ್ಮ ಕೈಯಾಗ ಮಾಯಿ ಪಡಬಾರ್ದು ಶಾಸ್ತ್ರಿಗಳ ನೀವು ಮಾಡ್ರಿ ಮಾಯಿ ಕಂದ್ರೆ ಪಟ್ಟಿ ಬರೀ ಪುರಾಣ ಹೇಳಕ್ ಚಾಲ ಮಾಡಿ ಪುರಾಣ ಹೇಳ್ಬಾರ್ದು. ಸಮಯ ಕಳೋತಿ ಬಲಾಬಲ ಸಮಯದ ಮೇಲೆ ಏನೆಲ್ಲ ಕೂಡ ಆಗುತ್ತೆ ಅಂದ್ರೆ ಕೂಡ ಅದು ತಯಾರು ಮಾಡಬೇಕಾಗುತ್ತೆ. ಯಾರಂತ ವಿಚಾರವನ್ನ ಮಾಡಿದಾಗ ಪರಪೂಜ್ಯರಾಗಿರ್ತಕ್ಕಂತಹ ಕರಿಬಸವ ಮಹಾಸ್ವಾಮಿಗಳವರು ಒಂಬತ್ತು ಜನ ಮಕ್ಕಳಿಗೆ ಜನ್ಮ ನೀಡಿರ್ತಕ್ಕಂಥವ್ರು, ಐದು ಮಂದಿ ಹೆಣ್ಣು ಮಕ್ಕಳನ್ನು, ನಾಲ್ಕು ಮಂದಿ ಗಂಡು ಮಕ್ಕಳನ್ನು ಜನ್ಮ ನೀಡಿರ್ತಕ್ಕಂಥವರು, ಐದು ಮಂದಿ ಹೆಣ್ಣು ಮಕ್ಕಳಲ್ಲಿ ಬಸವನವರು, ಗಂಗರವ ತಾಯಿಯವರು, ಕಮಲಮ್ಮನವರು, ನೀಲಮ್ಮನವರು, ಒಬ್ಬರಿಗಿಂತ ಒಬ್ಬರು ಎತ್ತರವಾಗಿರ್ತಕ್ಕಂತಹ ಸ್ಥಾನದಲ್ಲಿರ್ತಕ್ಕಂಥವ್ರು ನಮ್ಮ ಪಿ ಕೆ ಹಿರೇಮಠ ಬಸವರಾಜ ಸರ್ ಅವರು, ಪಂಚಾಕ್ಷರಿ ಅವರು, ಚಂದ್ರವೀರ ಶ್ರೀಗಳವರು ಹಾಗೂ ಮಲ್ಲಿನಾಥರವರು. ಒಂದೇ ಕುಟುಂಬದಲ್ಲಿ ಎಲ್ಲವರು ಉತ್ತಮವಾಗಿ ಹುಟ್ಟತಕ್ಕಂಥ ಸಾಧ್ಯ ಇಲ್ಲ. ಉತ್ತಮರಿದ್ರೆ ಎಲ್ಲರೂ ಹೆಸರು ಹೇಳ್ಕೊಳ್ತಾರೆ ಸರ್, ಕೆಟ್ಟವರಿದ್ರೆ ಹೆಸರು ಹೇಳ್ಕೊಳ್ಳೋದು ಬಹಳ ಕಷ್ಟ. ಆದರೆ ಎಲ್ಲವರು ಉತ್ತಮ ಆತ್ಮನ ಖ್ಯಾತಿ ಮಕ್ಕಳು ಉತ್ತಮರಾಗಬೇಕಾದ್ರೆ ನಾವು ಏನ್ ಮಾಡ್ಬೇಕಂತ ಕೇಳಿದ್ರಿ. ನಮ್ಮ ಮಗ ಕೆಟ್ಟವಾಗಿ ಅನಂದ್ರೆ ಅದಕ್ಕೆ ನಾವು ಕೆಟ್ಟವರಿದ್ದೇವೆ ಅಂತ ವಿಚಾರ ಮಾಡ್ಕೋಬೇಕು. ನಾವು ತಂದೆ ತಾಯಿಯ ರಕ್ತಗತವಾಗಿ 60% ಗುಣಗಳ ಮಕ್ಕಳಲ್ಲಿ ಬರ್ತಾವೆ, ತಂದೆ ತಾಯಿಯ ರಕ್ತಗತವಾಗಿ 60 ಬರ್ತವೆ, 40% ತಾವು ಬುದ್ಧಿವಂತಿಕೆ ನಿರ್ವಹಿಸ್ಕೊಳ್ತಾರಂತೆ. ಅದಕ್ಕೆ ಇಷ್ಟೆಲ್ಲ ಹೈಯೆಸ್ಟ್ ಡಿಗ್ರಿ ಒಳಗೆ ಬೇಕಾದ್ರೆ ಸಾವಿರ ಸಾವಿರ ಲಕ್ಷ ಮಂದಿ ಏಕ ಕಾಲಕ್ಕೆ ಆಶೀರ್ವಾದ ಮಾಡಿ ಎಲ್ಲವರ ಕಂಡು ಅವರ ಕಡೆ ಹೊರಗೆ ಮಾಡಬೇಕಾದ್ರೆ ಪೂಜ್ಯ ಚಂದ್ರೀರ ಶಿವಾಚಾರ್ಯ ಈ ಮಟ್ಟಕ್ಕೆ ಮುಟ್ಟಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ ನಮ್ಮ ಬಾಲ ಪೂಜ್ಯ ಏನು ತಿಳಿಯದಿದ್ದಾದ್ರೂ ಕೂಡ ಎಲ್ಲದನ್ನೂ ಕೂಡ ಪೂಜ್ಯರ ಕೈಯಿಂದ ಹೇಳಿಸಿದ್ರು. ಅಂಥ ಯಾವ ಪರಮ ಪೂಜ್ಯರು, ಅಂಥ ಯಾವ ಪರಮ ಶ್ರೇಷ್ಠರಾಗಿರ್ತಕ್ಕಂಥ ಹೆಸರೇ ಅವರ ಹೆಸರು ಅದು ಒಂದೇ ಕೆಲಸ ಸಾ ನಮ್ಮ ಜನ್ಮ ಸಾರ್ಥಕ. ಏನ್ ಹೆಸರಿದ್ರೆ ಅದು ಬರೇ ಬಸವಯ್ಯ ಇಲ್ಲ, ಏನ್ ಹೆಸರಿದ್ರೆ ಕರಿಬಸವಯ್ಯ. ಕರಿಬಸವ ಅಂದ್ರೆ ಪಾಂಡ್ಯ ಕಾರ್ಯ ಅವರು ಕಾಲ ಇದ್ದಿಲ್ಲ ಮುಪ್ಪಾದ ಕಂಚಿ ನಿರಿದ್ರೆ ಮಿಂಚುತ್ತಿದ್ರು. ಮತ್ತೆ ಅವ್ರಿಗೆ ಕರಿಬಸವ ಅಂತ ಯಾಕಂದ್ರೆ ತಂದೆ ತಾಯಿ ಎಂತವರಿಟ್ಟಾರಂದ್ರೆ ಹಾಕೊಂಡು ಮಹಾಮಠದ ಒಡೆಯರಾಗಿ ನೀವಾಗಿದ್ರಿ. ನಿಮ್ಮ ಮಠಕ್ಕೆ ಕಾಯಿಲೆ ಬರಲಿ, ಸುಳ್ಳು ಬರಲಿ, ಬರಡ ಬರಲಿ, ಬಲ್ಲಿದ ಬರಲಿ, ಎಂಥವರು ಬಂದರೂ ಸಹಿತ ಎಲ್ಲರನ್ನೂ ಕರೆಯುವ ಬಸವನಿಗೆ ನಾವು ಎನ್ನುವುದಕ್ಕಾಗಿ ನಾವಿಷ್ಟೆಲ್ಲ ವಿಚಾರವನ್ನು ಇಟ್ಕೊಂಡು ಒಟ್ಟಾರೆ ಒಂದೇ ಮಾತು ಹೇಳಬೇಕಾಗಿತ್ತಂದ್ರೆ ಹಿಂದಕ್ಕೆ ನಮ್ಮ ಕಲಾವಿದರಿಗೆ ರಾಜ್ ಮಹಾರಾಜರ ಸನ್ಮಾನ ಮಾಡ್ತಿದ್ರು, ರಾಜ್ ಮಹಾರಾಜನ ಪ್ರಶಸ್ತಿ ಕೊಡ್ತಿದ್ರು. ಈಗಿನ ಕಾಲದಲ್ಲಿ ರಾಜ ಪ್ರತ್ಯಕ್ಷ ದೇವರಿಗೆ ಎನ್ನುವಂತೆ ಈಗಿನ ಸರ್ಕಾರದ ನಮಗೆ ಏನು ಕಾಲ ಕೊಡಲ್ರಿ. ಕಲಾವಿದರಿಗೆ ನೋಡಿ ಯಾರು ಕೊಡಲ್ಲ, ಯಾರು ಹೆಂಗಿರ್ತಾರೋ ಅವರಿಗೆ ನೋಡ್ಕೊಡ್ತಾರೆ. ಆದ್ರೆ ನಿಜವಾದ ಕಲೆಯನ್ನು ನೋಡಿ ನಮ್ಮ ಪಾಲಿಗೆ ದೇವರು, ನಮ್ಮ ಪಾಲಿಗೆ ರಾಜ, ನಮ್ಮ ಪಾಲಿಗೆ ಯಾರು ಅಂತ ಕೇಳಿದ್ರೆ ಇನ್ನು ಯಾರು ಅಲ್ಲ, ಪರಮ ಪೂಜ್ಯ ಚಂದ್ರವೀರ ಶಿವಾಚಾರ್ಯ ನಮ್ಮ ಪಾಲಿನ ದೇವರು, ನಮ್ಮ ಪಾಲಿನ ರಾಜ ಅಂತ ಹೇಳಿ ಹೆಚ್ಚಿಗೆ ಹೇಳಲು ಟೈಮಿಲ್ಲ. 9 ನಿಮಿಷದಲ್ಲಿ ನಾನು ಮುಗಿಸಕ್ಕೆ ಪರಮ ಪೂಜ್ಯ ಬಂದಿಸಿ ಕೊಡ್ತಾ ಇದ್ದೇನೆ. ಶ್ರೀ ಗುರು ಚಂದ್ರವೀರ ಶಿವಾಚಾರ್ಯ.